ಲಾ ಎಕ್ಸಲೆನ್ಸ್ ಐಎಎಸ್ ಅಕಾಡೆಮಿ, ಭರವಸೆಯ ಬೆಳಕು. ಹಲೋ ಗೆಳೆಯರೇ, ನಮ್ಮ ಲಾಯಕ್ಸ್ ಪ್ರಸ್ತುತಪಡಿಸುತ್ತಿರುವ ಕನ್ನಡದಲ್ಲಿ ದೈನಂದಿನ ಸುದ್ದಿ ವಿಶ್ಲೇಷಣೆಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಆಗಸ್ಟ್ 17, 2023 ದಿನಪತ್ರಿಕೆಯಲ್ಲಿರುವಂತಹ ಇಂಪಾರ್ಟೆಂಟ್ ಆರ್ಟಿಕಲ್ಸ್ಗಳನ್ನು ನೋಡಲಿದ್ದೇವೆ. ಇವತ್ತಿನ ಸುದ್ದಿ ವಿಶ್ಲೇಷಣೆಗೂ ಮುಂಚೆ ಇರುವಂತಹ ಅನೌನ್ಸ್ಮೆಂಟ್ ಅಂದರೆ, ಕನ್ನಡ ಲಿಟ್ರೇಚರ್ಗೆ ಸಂಬಂಧಪಟ್ಟಂಥ ಒಂದು ವರ್ಕ್ಶಾಪನ್ನು 18ನೇ ತಾರೀಕಿನಂದು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಪುರುಷೋತ್ತಮ್ ಬೆಳ್ಳಿಮಲೆ ಸರ್ ಈ ಒಂದು ಆಪ್ಷನಲ್ ವರ್ಕ್ಶಾಪನ್ನು ಕಂಡಕ್ಟ್ ಮಾಡಲಿದ್ದು. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ಇಲ್ಲಿರುವಂತಹ ನಂಬರ್ಗೆ ಕಾಲ್ ಮಾಡಬಹುದು, ಅಥವಾ ಈ ಒಂದು ವರ್ಕ್ಶಾಪಲ್ಲಿ ಪಾರ್ಟಿಸಿಪೇಷನ್ ಮಾಡಬೇಕು ಅನ್ನುವಂತಹ ಇಚ್ಛೆ ಇದ್ದರೆ ಇಲ್ಲಿರುವಂತಹ QR ಕೋಡನ್ನು ಸ್ಕ್ಯಾನ್ ಮಾಡಿ ರಿಜಿಸ್ಟ್ರೇಷನನ್ನು ಮಾಡ್ಕೋಬಹುದಾಗಿದೆ. ಇವತ್ತಿನ ಮೊದಲನೇ ಆರ್ಟಿಕಲ್ ಯಾವ ರೀತಿಯಾಗಿದೆ ಅಂತ ನೋಡೋದಾದರೆ, ಜೆಂಡರ್ ಸ್ಟೀರಿಯೋಟೈಪ್ಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ನ ಒಂದು ಇನಿಷಿಯೇಟಿವನ್ನು ನಾವು ಕಾಣ್ಬೋದು. ಒಂದು ಹ್ಯಾಂಡ್ ಬುಕ್ಕನ್ನು ರಿಲೀಸ್ ಮಾಡಿದ್ದಾರೆ. ಇದರಲ್ಲಿ ಜೆಂಡರ್ ಸ್ಟೀರಿಯೋಟೈಪ್ಗೆ ಸಂಬಂಧಪಟ್ಟಂತಹ ಸಿಚುವೇಷನ್ಸನ್ನು ಎಲಿಮಿನೇಟ್ ಮಾಡಬೇಕು ಅನ್ನುವಂಥದ್ದಾಗಿ ಕೆಲವೊಂದಿಷ್ಟು ಚೇಂಜಸ್ಸನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಪಾಯಿಂಟನ್ನು ನಾವಿಲ್ಲಿ ಕಾಣ್ಬೋದು. ಸಮಾಜದಲ್ಲಿ ತಾರತಮ್ಯದ ಬಗ್ಗೆ ನಾವು ಡಿಸ್ಕಷನನ್ನು ಮಾಡುವಂತಹ ಸಂದರ್ಭದಲ್ಲಿ ಮಹಿಳೆಯರ ಮೇಲಿರ್ತಕ್ಕಂತಹ ಒಂದು ದೌರ್ಜನ್ಯ ಆಗಿರ್ಬೋದು, ಅಥವಾ ಈ ಒಂದು ಜೆಂಡರ್ ಇನ್ಇಕ್ವಾಲಿಟಿಯನ್ನು ನಾವು ಏನು ಕಾಣ್ತಾ ಇದ್ದೀವಿ, ಇದಕ್ಕೆ ಕಾರಣಗಳನ್ನು ನಾವು ನೋಡ್ತಾ ಬಂದರೆ ಜೆಂಡರ್ ಸ್ಟೀರಿಯೋಟೈಪ್ ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ಕಾಣ್ಬೋದು. ಇದನ್ನು ಫೈಟ್ ಮಾಡಲಿಕ್ಕೇ ಈ ಹ್ಯಾಂಡ್ ಬುಕ್ಕನ್ನು ರಿಲೀಸ್ ಮಾಡ್ತಾ ಇದ್ದಾರೆ. ಜೆಂಡರ್ ಸ್ಟೀರಿಯೋಟೈಪ್ನ ಅಡಿನಲ್ಲಿ, ಫಾರ್ ಎಕ್ಸಾಂಪಲ್, ಇವಾಗ ಪುರುಷರು ಯಾವುದೇ ರೀತಿಯಾಗಿ ಕಣ್ಣೀರು ಹಾಕಲ್ಲ ಅಂತ ಸೊಸೈಟಿನಲ್ಲಿ ರಿಕಗ್ನೈಸೇಷನ್ನ ಮಾಡ್ತಾರೆ. ಮಹಿಳೆಯರು ಹೆಚ್ಚು ಅಳತಾರೆ ಅನ್ನುವಂಥ ಒಂದು ಕನ್ಸಿಡ್ರೇಷನ್ ಆಗಿರ್ಬೋದು. ಸೊ ಇಲ್ಲಿ ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಅಥವಾ ಜೆಂಡರ್ ಇನ್ಇಕ್ವಾಲಿಟಿಯನ್ನು ನಾವು ತಡೆಗಟ್ಟಬೇಕು ಅಂತಂತಂದರೆ, ನಾವು ಅವರ ಮೇಲೆ ಏನು ಒಂದು ಅಸಂಪ್ಷನನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ತೆಗೆದುಹಾಕಬೇಕು. ಸ್ಟೀರಿಯೋಟೈಪ್ ಕಂಡೀಷನ್ಸನ್ನು ತೆಗೆದುಹಾಕಬೇಕು. ಫಾರ್ ಎಕ್ಸಾಂಪಲ್, ಇವಾಗ ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಟೈಟಲ್ಸ್ಗಳನ್ನು ಕೊಡ್ತಾ ಇದ್ದೀವಿ. ಫಾರ್ ಎಕ್ಸಾಂಪಲ್, ಫಾಲನ್ ವುಮೆನ್ ಅನ್ನುವಂಥದ್ದಾಗಲಿ, ಕೆರಿಯರ್ ವುಮೆನ್ ಅನ್ನುವಂಥದ್ದಾಗಲಿ, ಒಬಿಡಿಯಂಟ್ ವೈಫ್, ಈ ರೀತಿಯಾಗಿ ಟೈಟಲ್ಸ್ಗಳನ್ನು ನಾವು ಏನು ಕೊಡ್ತಾ ಇದ್ದೀವಿ, ಇದು ಜೆಂಡರ್ ಅನ್ಜಸ್ಟ್ ಅನ್ನುವಂಥದ್ದಾಗಿ ಸುಪ್ರೀಂ ಕೋರ್ಟ್ ಇವಾಗ ರಿಕಗ್ನೈಸ್ ಮಾಡ್ತಾ ಇದೆ. ನಾವು ಜಜ್ಮೆಂಟನ್ನು ಕೊಡುವಾಗ ರೆಫರೆನ್ಸನ್ನು ಏನು ಕನ್ಸಿಡರ್ ಮಾಡ್ತಾ ಇರ್ತೀವಿ, ಆ ಒಂದು ಸಂದರ್ಭದಲ್ಲಿ ಡಿಗ್ನಿಫೈಡ್ ಆಗಿರತಕ್ಕಂಥ ಒಂದು ಟೈಟಲ್ಸ್ಗಳನ್ನು ಯೂಸ್ ಮಾಡಬೇಕು. ಸೊ ಇಲ್ಲಿ ಮಹಿಳೆಯರು ಅಥವಾ ವೈಫ್ ಅನ್ನುವಂಥ ಒಂದು ವರ್ಡನ್ನು ಯೂಸ್ ಮಾಡುವಂಥದ್ದಾಗಲಿ, ಸ್ಟ್ರೀಟ್ ಸೆಕ್ಷುವಲ್ ಹರಾಶ್ಮೆಂಟ್ ಅಂತ ಟೈಟಲನ್ನು ಕೊಡುವಂಥದ್ದಾಗಲಿ, ಇಂಟರ್ಸೆಕ್ಸ್ ಅನ್ನುವಂತಹ ವರ್ಡನ್ನು ಯೂಸ್ ಮಾಡುವಂಥದ್ದಾಗಲಿ, ಈ ಒಂದು ಹ್ಯಾಂಡ್ ಬುಕ್ ನಡಿನಲ್ಲಿ ಇವತ್ತು ಲೀಗಲ್ ಕಮ್ಯುನಿಟಿ ಅಥವಾ ಜುಡಿಷಿಯರಿ ಸಿಸ್ಟಮ್ ಇವತ್ತು ಪ್ರಾಪರಾಗಿ ಜೆಂಡರ್ ಸ್ಟೀರಿಯೋಟೈಪನ್ನು ರಿಮೂವ್ ಮಾಡಬೇಕು ಅಂತಂದರೆ, ಯಾವುದೇ ಒಂದು ಜಜ್ಮೆಂಟನ್ನು ಕೊಡುವಂಥ ಸಂದರ್ಭದಲ್ಲಿ ನಾವು ಯಾವ ರೀತಿಯಂಥ ಲ್ಯಾಂಗ್ವೇಜಸ್ಗಳನ್ನು ನೋಡ್ತಾ ಇದ್ದೀವಿ, ಆರ್ಡರನ್ನು ಕೊಡುವಾಗ ಯಾವ ರೀತಿಯಂಥ ಲ್ಯಾಂಗ್ವೇಜಸ್ಗಳನ್ನು ಯೂಸ್ ಮಾಡ್ತಾ ಇದ್ದೀವಿ, ಜೆಂಡರ್ ಸ್ಟೀರಿಯೋಟೈಪನ್ನು ನಾವು ಹೋಗ್ಲಾಡಿಸ್ಬೇಕು ಅಂತಂದರೆ ಇವತ್ತು ಲೀಗಲ್ ಸಿಸ್ಟಮ್ನ ಮುಖಾಂತರ ತೆಗೆದುಕೊಂಡಿರುವಂಥ ಒಂದು ಇನಿಷಿಯೇಟಿವ್. ಇದರಿಂದ ನಾವು ನಮ್ಮ ಸಮಾಜದಲ್ಲಿ ಸಮಾನತೆಯನ್ನು ತರಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದಾಗಿ ಚೀಫ್ ಜಸ್ಟಿಸ್ ಅವರು ಚಂದ್ರಚೂಡ ಅವರ ಒಂದು ಫೋಕಸನ್ನು ನಾವಿಲ್ಲಿ ಕಾಣ್ಬೋದು. ಸೊ ಜುಡಿಷರಿ ಡಿಸಿಷನ್ ಅಡಿನಲ್ಲಿ ಸ್ಟೀರಿಯೋಟೈಪನ್ನು ರೆಡ್ಯೂಸ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಸಮಟೈಮ್ಸ್ ಇವಾಗ ಮಹಿಳೆಯರು ಹೆಚ್ಚು ಎಮೋಷ್ನಲ್, ಇಲ್ಲಾಜಿಕಲ್ ಮತ್ತು ಯಾವುದೇ ರೀತಿಯಂಥ ಡಿಸಿಷನ್ಸ್ಗಳನ್ನು ತೊಗೊಳ್ಳಿಕ್ಕೆ ಅರ್ಹರಾಗಿರೋದಿಲ್ಲ ಅನ್ನುವಂಥದ್ದಾಗಿ ಹೇಳ್ತಾರೆ. ಸೊ ಈ ರೀತಿಯಾದಂತಹ ರ್ಯಾಷ್ನಲ್ ಥಾಟ್ಸ್ಗಳೇನಿದಾವಲ್ಲ, ಇದನ್ನು ಬದಲಾವಣೆ ಮಾಡಬೇಕು ಅನ್ನುವಂಥ ಒಂದು ಕನ್ಸನ್ನನ್ನು ಕಾಣ್ಬೋದು. ಸೊ ಮಹಿಳೆಯರು ಹಾಕ್ತಕ್ಕಂಥ ಒಂದು ಡ್ರೆಸ್ನ ಆಧಾರದ ಮೇಲೆ ನಾವು ಇವತ್ತು ಅವರ ಕ್ಯಾರೆಕ್ಟರನ್ನು ಡಿಸೈಡ್ ಮಾಡ್ತಾ ಇದ್ದೀವಿ. ಇವನ್ನೆಲ್ಲನೂ ರಿಮೂವ್ ಮಾಡಬೇಕು, ಈ ಒಂದು ಸ್ಟೀರಿಯೋಟೈಪಿಕ್ ಕಂಡೀಷನ್ಸನ್ನು ತೆಗೆದುಹಾಕಬೇಕು, ಇದಕ್ಕೆ ಸಂಬಂಧಪಟ್ಟಂಥ ಲಾಸ್ಗಳನ್ನು ತರಬೇಕು ಅನ್ನುವಂಥ ಒಂದು ಸುಪ್ರೀಂ ಕೋರ್ಟ್ನ ಕನ್ಸಿಡ್ರೇಷನನ್ನು ನಾವು ಕಾಣ್ಬೋದು. ಸುಪ್ರೀಂ ಕೋರ್ಟೇ ಇವಾಗ ಒಂದು ಸ್ಟೆಪ್ಪನ್ನು ತೆಗೆದುಕೊಂಡಿದೆ. ಇವಾಗ ಪ್ರೆಸೆಂಟ್ ಕಂಡೀಷನಲ್ಲಿ ಜುಡಿಷರಿ ಸಿಸ್ಟಮಿಂದ ಅಥವಾ ಈ ಒಂದು ಜುಡಿಷರಿ ಸಿಸ್ಟಮಲ್ಲಿ ಬರ್ತಕ್ಕಂತಹ ಎಲ್ಲ ಲ್ಯಾಂಗ್ವೇಜಸ್ ನಡಿನಲ್ಲಿ ನಾವು ಸ್ಟೀರಿಯೋಟೈಪನ್ನು ರಿಮೂವ್ ಮಾಡಬೇಕು ಅನ್ನುವಂಥ ಒಂದು ಕನ್ಸಿಡ್ರೇಷನ್ ಲಾ ಮೇಕರ್ಸ್ಗಳ ಒಂದು ಹ್ಯಾಂಡ್ ಬುಕ್ಕನ್ನು ನಾವಿಲ್ಲಿ ಕಾಣುವಂಥದ್ದು. ಈ ಒಂದು ಹ್ಯಾಂಡ್ ಬುಕ್ಕಲ್ಲಿ ಲ್ಯಾಂಗ್ವೇಜಸ್ಸನ್ನು ಬದಲಾವಣೆ ಮಾಡೋದ್ರ ಮುಖಾಂತರ ಜೆಂಡರ್ ಸ್ಟೀರಿಯೋಟೈಪ್ ಮೇಲೆ ಫೋಕಸನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಪಾಯಿಂಟನ್ನು ನಾವು ಟೇಕ್ ಅವೇ ಪಾಯಿಂಟಾಗಿ ಕನ್ಸಿಡರ್ ಮಾಡ್ಬೋದು. ಇನ್ನು ಮುಂದಿನ ಆರ್ಟಿಕಲ್ ನಡಿನಲ್ಲಿ ಎಲೆಕ್ಟ್ರಿಕ್ ಬಸ್ಸಸ್ಗೆ ಸಂಬಂಧಪಟ್ಟಂತೆ ಕ್ಯಾಬಿನೆಟ್ನ ಸಿಗ್ನಲನ್ನು ನಾವು ಕಾಣುವಂಥದ್ದು ಸಾಕಷ್ಟು ಸಿಟೀಸ್ಗಳಲ್ಲಿ. ಹಾಗೂ ಈ ಬಸ್ಸಸ್ಗೆ ಸಂಬಂಧಪಟ್ಟಂತಹ ಒಂದು ಇನ್ಫ್ರಾಸ್ಟ್ರಕ್ಚರ್ ಯಾವ ರೀತಿಯಾಗಿರಬೇಕು ಹಾಗೂ ಯಾವ ರೀತಿಯಾಗಿ ಈ ಒಂದು ಬಿಸ್ನೆಸ್ ಮಾಡೆಲನ್ನು ನಾವು ಫೋಕಸ್ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಫೋಕಸನ್ನು ಮಾಡ್ತಾ ಇದ್ದಾರೆ. ಎಕ್ಸಾಮಿನೇಷನ್ ಪರ್ಸ್ಪೆಕ್ಟಿವಲ್ಲಿ ಈ ಒಂದು ಇನಿಷಿಯೇಟಿವ್ ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಅರ್ಬನ್ ಇನ್ಫ್ರಾಸ್ಟ್ರಕ್ಚರ್ಗೆ ಸಂಬಂಧಪಟ್ಟಂತೆ GS Paper 2 ಗೌರ್ಮೆಂಟ್ ಪಾಲಿಸೀಸ್ ಆ್ಯಂಡ್ ಇಂಟರ್ವೆನ್ಷನ್ಸ್ ಹಾಗೂ ಇಂಪಾರ್ಟೆಂಟ್ ಸ್ಕೀಮ್ ಆಗಿರ್ಬೋದು, GS Paper 3 ನಡಿನಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಆಸ್ಪೆಕ್ಟ್ ನಡಿನಲ್ಲಿ ನಾವು ಕನೆಕ್ಟ್ ಮಾಡುವಂಥದ್ದು ಅರ್ಬನೈಸೇಷನ್ಗೆ ರಿಲೇಟೆಡ್ ಇರುವಂಥ ಒಂದು ಇಂಪಾರ್ಟೆಂಟ್ ಇನಿಷಿಯೇಟಿವ್. ಇಲ್ಲಿ ನಾವು 0 emissions ಮಾಡುವಂತಹ ನಿಟ್ಟಿನಲ್ಲಿ, ಸೊ ಇಲ್ಲಿ ಗ್ಲೋಬಲ್ ವಾರ್ಮಿಂಗನ್ನು ತಡೆಗಟ್ಟಬೇಕು, 0 emission ಕಂಡೀಷನನ್ನು ತರಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ಬಸ್ಸಸ್ಸನ್ನು ಪ್ರಮೋಟ್ ಮಾಡ್ತಾ ಇದ್ದಾರೆ. ಎಲೆಕ್ಟ್ರಿಕ್ ವೆಹಿಕಲ್ ಅಂತ ಹೇಳ್ಬೋದು. ಈ ಬಸ್ ಸ್ಕೀಮ್ ನಡೆ ಇಂಪಾರ್ಟೆನ್ಸ್ ಯಾವ ರೀತಿಯಾಗಿದೆ, ಈ ಬಸ್ ಸೇವಾ ಸ್ಕೀಮ್,
ಸೊ ಎಕ್ಸಾಮಿನೇಷನ್ ಪರ್ಸ್ಪೆಕ್ಟಿವಲ್ಲಿ ಈ ಒಂದು ಸ್ಕೀಮನ್ನು ನಾವು ಆನ್ಸರ್ ರೈಟಿಂಗಲ್ಲೂ ಬಳಕೆ ಮಾಡ್ಕೋಬೋದು, ಹಾಗೂ ಇದರ ಇಂಪಾರ್ಟೆನ್ಸು ಯಾವ ರೀತಿಯಾಗಿದೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಂಡ್ರೆ ಸಾಕು. ಈ ಒಂದು ಸ್ಕೀಮನ್ನು ಅಡಿನಲ್ಲಿ ನಾವು ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ಪನ್ನು ಅಡಾಪ್ಟ್ ಮಾಡ್ಕೋತಾ ಇದ್ದೀವಿ. ಈ ಒಂದು ಮಾಡೆಲ್ನ ಮುಖಾಂತರ ಪ್ರೈವೇಟ್ ಪ್ಲೇಯರು ಸಹ ಇವತ್ತು ಪಾರ್ಟಿಸಿಪೇಷನ್ ಮಾಡುವಂತೆ ಈ ಒಂದು ಇನ್ಫ್ರಾಸ್ಟ್ರಕ್ಚರ್ಗೆ ಸಂಬಂಧಪಟ್ಟಂತೆ ನಾವು ಗ್ರೀನ್ ಅರ್ಬನ್ ಮೊಬಿಲಿಟಿ ಅನ್ನುವಂತಹ ಕಾನ್ಸೆಪ್ಟನ್ನು ನಾವಿಲ್ಲಿ ಯೂಸ್ ಮಾಡ್ತಾ ಇದ್ದೀವಿ. ಸೊ ಈ ಬಸ್ಸಸ್ಸನ್ನು ಯೂಸ್ ಮಾಡೋದ್ರ ಮುಖಾಂತರ ಇಲ್ಲಿ ಪವರ್ ಇನ್ಫ್ರಾಸ್ಟ್ರಕ್ಚರ್ ಮೇಲೆ ನಾವು ಫೋಕಸ್ ಮಾಡಬೇಕಾಗುತ್ತೆ. ಈ ಬಸ್ಸಸ್ಗೆ ಸಂಬಂಧಪಟ್ಟಂತೆ ನಮಗೆ ಬ್ಯಾಕಪ್ಪಲ್ಲಿ ಯಾವ ರೀತಿಯಾಗಿ ಇನ್ಫ್ರಾಸ್ಟ್ರಕ್ಚರ್ ಇರಬೇಕು ಅಂತಂದರೆ ಪವರ್ ಇನ್ಫ್ರಾಸ್ಟ್ರಕ್ಚರ್ನ ಅವಶ್ಯಕತೆ ಇರುತ್ತೆ. ಎಲೆಕ್ಟ್ರಿಸಿಟಿಯನ್ನು ನಾವು ಪ್ರೊವೈಡ್ ಮಾಡಬೇಕಾಗುತ್ತೆ, ಹಾಗೂ ಮಲ್ಟಿ ಮೋಡಲ್ ಇಂಟರ್ಚೇಂಜ್ ಫೆಸಿಲಿಟೀಸ್ಗಳನ್ನು ನಾವಿಲ್ಲಿ ಪ್ರೊವೈಡ್ ಮಾಡಬೇಕು. ಬಸ್ಗೆ ಸಂಬಂಧಪಟ್ಟಂಥ ಒಂದು ಪ್ರಯಾರಿಟಿ ಏನಂತಂದರೆ ಇನ್ಫ್ರಾಸ್ಟ್ರಕ್ಚರ್ನ ತರಬೇಕು, ಹಾಗೂ ಚಾರ್ಜೆಬಲ್ ಇರುವಂಥ ಕಂಡೀಷನ್ಸ್ಗಳು ಇಂಟರ್ಚೇಂಜ್ ಫೆಸಿಲಿಟೀಸ್ಗಳನ್ನು ಸಹ ನಾವಿಲ್ಲಿ ಫೋಕಸ್ ಮಾಡುವಂಥದ್ದು. ಆಟೋಮೇಟೆಡ್ ಫೇರ್ ಕಲೆಕ್ಷನ್ಗೆ ಸಂಬಂಧಪಟ್ಟಂತೆಯೂ ಸಹ ನಾವಿಲ್ಲಿ ಫೋಕಸ್ ಮಾಡಬೇಕು. ಚಾರ್ಜಿಂಗ್ ಇನ್ಫ್ರಾಸ್ಟ್ರಕ್ಚರ್ ಮೇಲೂ ಸಹ ಫೋಕಸನ್ನು ಮಾಡುವಂಥದ್ದಾಗಿ ಆರ್ಟಿಕಲಲ್ಲಿ ಎಂಫಸಿಸ್ ಮಾಡ್ತಾ ಇದ್ದಾರೆ. ಸಿ, ಇಲ್ಲಿ ನಾವು ಹೆಚ್ಚು ಫೋಕಸ್ ಮಾಡ್ತಾ ಇರೋದು ಸರಿಸುಮಾರು 300,000 ಪಾಪ್ಯುಲೇಷನನ್ನು ಟಾರ್ಗೆಟ್ ಮಾಡುವಂತೆ ಈ ಒಂದು ಸ್ಕೀಮನ್ನು ಲಾಂಚ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಕ್ಯಾಪಿಟಲ್ ಸಿಟೀಸ್ಗಳು ಮತ್ತು ಯೂನಿಯನ್ ಟೆರಿಟರೀಸ್ ನಡಿನಲ್ಲಿ ನಾವು ಈ ಒಂದು ಪ್ರೋಗ್ರಾಮನ್ನು ಲಾಂಚ್ ಮಾಡಿರೋದಾಗಿ, ನಾರ್ತ್ ಈಸ್ಟರ್ನ್ ಹಿಲ್ ರೀಜನಲ್ಲೂ ಸಹ ಇದನ್ನು ಫೋಕಸ್ ಮಾಡ್ತಾ ಇದ್ದಾರೆ. ಸೊ ಬಸ್ ಸರ್ವಿಸ್ ನಡಿನಲ್ಲಿ ನಾವು ಈ ಬಸ್ ಸರ್ವಿಸನ್ನು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀವಿ. ಇದಕ್ಕೆ ಕಾರಣ ಏನಂತಂದರೆ ಎರಡು ರೀತಿಯಂಥ ಟಾರ್ಗೆಟ್, ಎಮಿಷನ್ಸನ್ನು ಕಂಟ್ರೋಲ್ ಮಾಡುವಂಥದ್ದಾಗಿ, ಹಾಗೂ ಮೇಜರ್ ಚಾಲೆಂಜ್ ಅಂತಂದರೆ ಇದಕ್ಕೆ ಸಂಬಂಧಪಟ್ಟಂಥ ಇನ್ಫ್ರಾಸ್ಟ್ರಕ್ಚರ್ ಮೇಲೆ ನಾವು ಫೋಕಸನ್ನು ಮಾಡುವಂಥದ್ದು. ಇಟ್ಸ್ ರಿಯಲಿ ವೆರಿ ಗುಡ್ ಇನಿಷಿಯೇಟಿವ್ ಅಂತ ನಾವು ಕನ್ಸಿಡರ್ ಎಕ್ಸಾಮಿನೇಷನ್ ಪರ್ಸ್ಪೆಕ್ಟಿವಲ್ಲಿ ಈ ಒಂದು ಆರ್ಟಿಕಲಿಂದ ಈ ಬಸ್ ಸೇವಾ ಇದರ ಇಂಪಾರ್ಟೆನ್ಸನ್ನು ತಿಳಿದುಕೊಂಡ್ರೆ ಸಾಕು. ಇನ್ನು ಮುಂದಿನ ಆರ್ಟಿಕಲ್ ನಡಿನಲ್ಲಿ ವಿಶ್ವಕರ್ಮ ಸ್ಕೀಮ್ಗೆ ಸಂಬಂಧಪಟ್ಟಂತಹ ಇಂಪಾರ್ಟೆನ್ಸನ್ನು ಕಾಣ್ಬೋದು. ಹೇಗೆ ಈ ಒಂದು ಸ್ಕೀಮ್ ಫೋಕಸನ್ನು ಮಾಡ್ತಾ ಇದೆ, ರೀಸೆಂಟಾಗಿ ಕ್ಯಾಬಿನೆಟ್ ಕಮಿಟಿ ಆನ್ ಎಕನಾಮಿಕ್ ಅಫೇರ್ಸ್ ಕೊಟ್ಟಿರುವಂಥ ಒಂದು ಅಪ್ರೂವಲನ್ನು ನಾವು ಕಾಣ್ಬೋದು. ಇದಕ್ಕೆ ಸಂಬಂಧಪಟ್ಟಂತಹ ಅಲೋಕೇಶನ್ಸನ್ನು ನಾವಿಲ್ಲಿ ನೋಡ್ಬೋದು. ಇದರ ಇಂಪಾರ್ಟೆನ್ಸ್ ಯಾವ ರೀತಿಯಾಗಿದೆ, ಪ್ರಧಾನಮಂತ್ರಿ ಮೋದಿಜಿಯವರು ಇಂಡಿಪೆಂಡೆನ್ಸ್ನ ಡೇ ಸಂದರ್ಭದಲ್ಲಿ ಈ ಒಂದು ಸ್ಕೀಮನ್ನು ಅನೌನ್ಸ್ ಮಾಡಿದರೆ, ಈ ಒಂದು ಸ್ಕೀಮ್ನ ಮುಖಾಂತರ ಟ್ರೆಡಿಷ್ನಲಿ ಕ್ರಾಫ್ಟ್ ಪೀಪಲ್ಗಳೇನಿದಾರಲ್ಲ ಅಥವಾ ಕುಶಲಕರ್ಮಿಗಳೇನಿದಾರಲ್ಲ, ಆರ್ಟಿಸನ್ಸ್ಗಳಿದಾರಲ್ಲ ಅವ್ರಿಗೋಸ್ಕರ ಅಂತಲೇ ಲಾಂಚ್ ಮಾಡಿರುವಂಥ ಈ ಒಂದು ಸ್ಕೀಮ್ 2023 ಹಾಗೂ 2024 2027 ಮತ್ತು 2028 ಒಂದು ಡ್ಯೂರೇಷನ್ ಅಡಿನಲ್ಲಿ ನಾವು ಹೆಚ್ಚು ಇವ್ರ ಮೇಲೆ ಫೋಕಸನ್ನು ಮಾಡಬೇಕು. ವಿಶ್ವಕರ್ಮ ಸ್ಕೀಮ್ನ ಒಂದು ಫೋಕಸ್ ಟೈಮ್ ಲೈನ್ ಈ ರೀತಿಯಾಗಿದೆ. ಈ ಒಂದು ಸ್ಕೀಮ್ ನಡಿನಲ್ಲಿ ನಾವು ಗುರು ಶಿಷ್ಯ ಪರಂಪರಾವನ್ನು ಫೋಕಸ್ ಮಾಡ್ತಾ ಇದ್ದೀವಿ. ಗುರು ಶಿಷ್ಯ ಪರಂಪರಾ ಅಂತಂದರೆ ಟೀಚರ್ ಹಾಗೂ ಸ್ಟೂಡೆಂಟ್ ಮಧ್ಯೆ ಇರತಕ್ಕಂಥ ರಿಲೇಷನ್ ಆಗಿರ್ಬೋದು, ಹಾಗೂ ಇವತ್ತು ಟ್ರೆಡಿಷ್ನಲಿ ಸ್ಕಿಲ್ಸ್ಗಳನ್ನು ಏನು ಕ್ಯಾರಿ ಮಾಡ್ತಾ ಇರ್ತಾರೆ, ಪಾರಂಪರ್ಯವಾಗಿ ಏನು ಬರ್ತಾ ಇರುತ್ತೆ, ಒಂದು ಫ್ಯಾಮಿಲಿ ಯಾವ ರೀತಿಯಾಗಿ ಕಲೆಯನ್ನು ಪಳಗಿಸಿರುತ್ತಲ್ಲ ಅದು ಕಂಟಿನ್ಯೂಷನ್ ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಫೋಕಸನ್ನು ಮಾಡ್ತಾ ಇದ್ದಾರೆ. ಕ್ರಾಫ್ಟ್ ಪೀಪಲ್ಗೆ ಸಹಕಾರಿಯಾಗುವಂತೆ, ಇವರಿಗೆ ಬೇಕಾಗುವಂಥ ಒಂದು ಸಪೋರ್ಟ್ ಟೂಲನ್ನು ಪ್ರೊವೈಡ್ ಮಾಡುವಂಥದ್ದಾಗಲಿ, ಅವ್ರಿಗೆ ಬೇಕಾಗಿರುವಂತಹ ಫೆಸಿಲಿಟೀಸನ್ನು ಇಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಕ್ವಾಲಿಟಿನೂ ಸಹ ಇಂಪ್ರೂವೈಸ್ ಮಾಡಬೇಕು, ಹಾಗೂ ಸರ್ವಿಸಸ್ ಸಹ ಪ್ರಾಪರಾಗಿ ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ಒಂದು ಪ್ರೋಗ್ರಾಮನ್ನು ಲಾಂಚ್ ಮಾಡಿದ್ದಾರೆ. ಗ್ಲೋಬಲ್ ಲೆವೆಲಲ್ಲಿರ್ತಕ್ಕಂತಹ ಡಿಮ್ಯಾಂಡನ್ನು ಕ್ರಿಯೇಟ್ ಮಾಡಬೇಕು, ಡೊಮೆಸ್ಟಿಕ್ ನೀಡ್ಸನ್ನು ಫುಲ್ಫಿಲ್ ಮಾಡೋದ್ರೊಂದಿಗೆ ಇಂಟಿಗ್ರೇಟೆಡ್ ಆಗಿ ಡೊಮೆಸ್ಟಿಕ್ ನೀಡನ್ನು ಸಹ ಫುಲ್ಫಿಲ್ ಮಾಡೋದು, ಹಾಗೂ ಗ್ಲೋಬಲ್ ವ್ಯಾಲ್ಯೂ ಚೈನನ್ನು ಸಹ ಸಪೋರ್ಟ್ ಮಾಡುವಂತೆ ಈ ಒಂದು ಪ್ರೋಗ್ರಾಮನ್ನು ನಾವು ಕಾಣುವಂಥದ್ದು. ಇಲ್ಲಿ ಟ್ರೆಡಿಷ್ನಲಿ ಯಾವ ರೀತಿಯಾಗಿ ಟ್ರೇಡ್ ಮೇಲೆ ಫೋಕಸ್ ಮಾಡಿದ್ದಾರೆ ಅಂತಂದರೆ, ಬೋಟ್ ಮೇಕರ್ಸ್ಗಳಾಗಿರ್ಬೋದು, ಬ್ಲ್ಯಾಕ್ ಸ್ಮಿತ್ ಅಂತ ಕಾಣುವಂಥದ್ದಾಗಲಿ, ಟೂಲ್ ಕಿಟ್ ಮೇಕರ್ಸ್ ಆಗಿರ್ಬೋದು, ಸರಿಯಾಗಿ ಇಲ್ಲಿ ನಾವು ಪ್ಯಾರಾಗ್ರಾಫನ್ನು ನೋಡಿದರೆ ಯಾವ ರೀತಿಯಾಗಿ ಕುಶಲಕರ್ಮಿಗಳ ಮೇಲೆ ಇವರು ಫೋಕಸನ್ನು ಮಾಡ್ತಾ ಇದ್ದಾರೆ. ಸೊ ಗಾರ್ಲ್ಯಾಂಡ್ ಮೇಕರ್ಸ್, ಬಾರ್ಬರ್, ಟಾಯ್ ಮೇಕರ್ಸ್, ಡಾಲ್ ಮೇಕರ್ಸ್, ಈ ರೀತಿಯಾಗಿ ಎಲ್ಲರ ಮೇಲೆ ಫೋಕಸನ್ನು ಮಾಡುವಂಥದ್ದಾಗಿ ಈ ಸ್ಕೀಮ್ ಕವರ್ ಮಾಡ್ತಾ ಇದೆ. ಸರಿಸುಮಾರು 18 ಟ್ರೆಡಿಷನಲ್ ಟ್ರೇಡರ್ಸ್ಗಳ ಮೇಲೆ ಇದು ಫೋಕಸನ್ನು ಮಾಡ್ತಾ ಇದೆ. ಸೊ ಎಕ್ಸಾಮಿನೇಷನ್ ಪರ್ಸ್ಪೆಕ್ಟಿವಲ್ಲಿ ಈ ಒಂದು ಪ್ರೋಗ್ರಾಮ್ ನಮಗೆ ಸಹಕಾರಿಯಾಗುತ್ತೆ. ಪ್ರಿಲಿಮ್ಸಲ್ಲಿ ನಾವು ಕ್ವೆಶನ್ಸ್ಗಳನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಸ್ಕಿಲ್ಲಿಂಗ್ಗೆ ಸಂಬಂಧಪಟ್ಟಂತೆ ಸ್ಕಿಲ್ಲಿಂಗ್ ಪ್ರೋಗ್ರಾಮನ್ನು ಫೋಕಸ್ ಮಾಡೋದರಲ್ಲಿ ವಿಶ್ವಕರ್ಮ ಸ್ಕೀಮನ್ನು ನಾವು ಕನೆಕ್ಟ್ ಮಾಡ್ಬೋದು. ಇಲ್ಲಿ ಬೇಸಿಕ್ ಲೆವೆಲಲ್ಲಿ ಅಡ್ವಾನ್ಸ್ಡ್ ಲೆವೆಲಲ್ಲಿ ಟ್ರೈನಿಂಗನ್ನು ಸಹ ಪ್ರೊವೈಡ್ ಮಾಡಲಾಗುತ್ತೆ. ಟ್ರೈನಿಂಗ್ಗೆ ಸಂಬಂಧಪಟ್ಟಂತೆ ಹೆಚ್ಚು ಫೋಕಸನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದಾಗಿ ಕಾಣುವಂಥದ್ದು. ಹಾಗೂ ಇಲ್ಲಿ ಬೆನಿಫಿಷರೀಸ್ಗಳು ಈ ಒಂದು ಪ್ರೋಗ್ರಾಮನ್ನು ಅವೇಲ್ ಮಾಡ್ಕೋಬೇಕು ಅಂತಂದರೆ ಅವ್ರಿಗೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ಸರ್ಟಿಫಿಕೇಟ್ ಹಾಗೂ ID ಕಾರ್ಡ್ಗಳು ಮತ್ತು ಕ್ರೆಡಿಟ್ ಸಪೋರ್ಟನ್ನು ಸಹ ಇಲ್ಲಿ ಪ್ರೊವೈಡ್ ಮಾಡುವಂಥದ್ದಾಗಿ ಸ್ಕೀಮ್ನ ಹೈಲೈಟ್ಸಾಗಿ ನಾವು ಕನ್ಸಿಡರ್ ಮಾಡ್ಬೋದು. ಇಷ್ಟು ಪಾಯಿಂಟನ್ನು ಈ ಒಂದು ಆರ್ಟಿಕಲಿಂದ ನಾವು ಕನೆಕ್ಟ್ ಮಾಡಿಕೊಂಡ್ರೆ ಸಾಕು. ಇನ್ನು ಮುಂದಿನ ಆರ್ಟಿಕಲ್ ನಡಿನಲ್ಲಿ ಭಾರತ ಸರ್ಕಾರ ಹಾಗೂ WHO ಗ್ಲೋಬಲ್ ಲೆವೆಲಲ್ಲಿ ಒಂದು ಡಿಜಿಟಲ್ ಹೆಲ್ತ್ಗೆ ಸಂಬಂಧಪಟ್ಟಂತಹ ಇನಿಷಿಯೇಟಿವನ್ನು ಕೈಗೊಂಡಿದ್ದಾರೆ ಅಂತ ನಾವಿಲ್ಲಿ ಕಾಣ್ಬೋದು. ಇದರ ಒಂದು ಇಂಪಾರ್ಟೆನ್ಸ್ ಯಾವ ರೀತಿಯಾಗಿದೆ, ಆ್ಯಸ್ ಅ ಪಾರ್ಟ್ ಆಫ್ G20 ಸಮಿಟ್ ಒಂದು ಗ್ಲೋಬಲ್ ಇನಿಷಿಯೇಟಿವ್ ಏನಂತಂದರೆ ಡಿಜಿಟಲ್ ಹೆಲ್ತ್. ಸಿ, ಇದರ ಒಂದು ಅಪ್ರೋಚ್ ನೆಟ್ವರ್ಕ್ ಟು ನೆಟ್ವರ್ಕ್ ಅಪ್ರೋಚನ್ನು ನಾವು ಕಾಣ್ಬೋದು.
ಹೆಲ್ತ್ ಸೆಕ್ಟರ್ಗೆ ಸಂಬಂಧಪಟ್ಟಂತಹ ಇನ್ಫಾರ್ಮೇಷನ್ಸನ್ನು ನಾವಿಲ್ಲಿ ಕನೆಕ್ಟ್ ಮಾಡುವಂಥದ್ದು. ಗ್ಲೋಬಲ್ ಲೆವೆಲಲ್ಲಿರುವಂಥ ಇನ್ಫಾರ್ಮೇಷನ್ಸ್ ಡಿಜಿಟಲ್ ಹೆಲ್ತ್ ಪ್ಲಾಟ್ಫಾರ್ಮ್ ನಡಿನಲ್ಲಿ ಒಂದು ಪ್ಲಾಟ್ಫಾರ್ಮನ್ನು ಕ್ರಿಯೇಟ್ ಮಾಡಿದರೆ ಇಲ್ಲಿ ಹೆಲ್ತ್ ಸರ್ವಿಸ್ಗೆ ಸಂಬಂಧಪಟ್ಟಂತೆ ಅಥವಾ ಒಂದು ಪ್ರಾಡಕ್ಟ್ಗೆ ಸಂಬಂಧಪಟ್ಟಂತಹ ಇನ್ಫಾರ್ಮೇಷನ್ಸ್ ಆಗಿರ್ಬೋದು, ಹಾಗೂ ನಾವು ಕೆಲವೊಂದಿಷ್ಟು ಸರ್ವಿಸನ್ನು ಪ್ರೊವೈಡ್ ಮಾಡಲಿಕ್ಕೆ ಯಾವ ರೀತಿಯಾಗಿ ಟ್ರ್ಯಾಕಿಂಗ್ ಸಿಸ್ಟಮನ್ನು ಮಾಡ್ತಾ ಇದ್ದೀವಿ. ಸೊ ಟ್ರ್ಯಾಕರ್ ಸಿಸ್ಟಮ್ ಆಗಿರ್ಬೋದು, ಸರ್ವಿಸಸ್ಗೆ ಸಂಬಂಧಪಟ್ಟಂತಹ ಎಲ್ಲ ಹೆಲ್ತ್ ಕೇರ್ ರಿಲೇಟೆಡ್ ಇರತಕ್ಕಂಥ ಆಸ್ಪೆಕ್ಟನ್ನು ಈ ಒಂದು ಪ್ಲಾಟ್ಫಾರ್ಮ್ನ ಮುಖಾಂತರ ರೀಚ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಭಾರತ ಹಾಗೂ WHOನ ಒಂದು ಇನಿಷಿಯೇಟಿವನ್ನು ನಾವಿಲ್ಲಿ ಕನ್ಸಿಡರ್ ಮಾಡ್ಬೋದು. ಡಿಜಿಟಲ್ ಹೆಲ್ತ್ ಸ್ಪೇಸ್ಗೆ ಸಂಬಂಧಪಟ್ಟಂತೆ ಗ್ಲೋಬಲ್ ಲೆವೆಲಲ್ಲಿ ಹೆಲ್ತ್ ಕವರೇಜನ್ನು ಮಾಡುವಂಥದ್ದಾಗಲಿ ಅಥವಾ ಯೂನಿವರ್ಸಲ್ ಹೆಲ್ತ್ ಕವರೇಜ್ ಅಂತ ನಾವೇನು ಕನ್ಸಿಡರ್ ಮಾಡ್ತೀವಿ, ಹೆಲ್ತ್ ಕೇರನ್ನು ನಾವಿಲ್ಲಿ ಪ್ರೊವೈಡ್ ಮಾಡಬೇಕು. ಹೆಲ್ತ್ ಸರ್ವಿಸ್ ಡೆಲಿವರಿಗೆ ಸಂಬಂಧಪಟ್ಟಂತಹ ಇಂಪ್ರೂವೈಸ್ಡ್ ಸ್ಟೇಟಸನ್ನು ಕಾಣಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ಒಂದು ಪ್ಲಾಟ್ಫಾರ್ಮನ್ನು ಕ್ರಿಯೇಟ್ ಮಾಡಿದ್ದಾರೆ ಅಂತ ನಾವಿಲ್ಲಿ ಕನೆಕ್ಟ್ ಮಾಡ್ಕೋಬೋದು. ಎಕ್ಸಾಮಿನೇಷನ್ ಪರ್ಸ್ಪೆಕ್ಟಿವಲ್ಲಿ GS Paper 2 ನಡಿನಲ್ಲಿ ಹೆಲ್ತ್ ರಿಲೇಟೆಡ್ ಇರುವಂತಹ ಆಸ್ಪೆಕ್ಟ್ ನಡಿನಲ್ಲಿ ಈ ಒಂದು ಇನಿಷಿಯೇಟಿವನ್ನು ನಾವು ಕನೆಕ್ಟ್ ಮಾಡಿಕೊಂಡ್ರೆ ಸಾಕು. ಇನ್ನು ಮುಂದಿನ ಆರ್ಟಿಕಲ್ ನಡಿನಲ್ಲಿ ಬಿಹಾರಲ್ಲಿ ಕಂಡಕ್ಟ್ ಮಾಡ್ತಾ ಇರುವಂತಹ ಕಾಸ್ಟ್ ಬೇಸ್ಡ್ ಸರ್ವೆಗೆ ಸಂಬಂಧಪಟ್ಟಂತಹ ಒಂದು ಲೀಗಲ್ ಚಾಲೆಂಜನ್ನು ನಾವಿಲ್ಲಿ ಕಾಣ್ಬೋದು. ಇಲ್ಲಿ ಪಾಟ್ನಾ ಹೈಕೋರ್ಟ್ ಈ ಒಂದು ಕಾಸ್ಟ್ ಸರ್ವೆಯನ್ನು ಎತ್ತಿ ಹಿಡಿದಿದೆ. ಆದರೆ ಸುಪ್ರೀಂ ಕೋರ್ಟಲ್ಲಿ ಕೆಲವೊಂದಿಷ್ಟು ಪಿಟಿಷನ್ಸನ್ನು ನಾವು ಕಾಣುವಂಥದ್ದು. ಸ್ಟೇಟ್ ಗೌರ್ಮೆಂಟ್ ಈ ಒಂದು ಸರ್ವೆಯನ್ನು ಲಾಂಚ್ ಮಾಡಿದ್ದಾರೆ. 2 ಫೇಸಲ್ಲಿ ಈ ಒಂದು ಸರ್ವೆ ನಡೀತಾ ಇದೆ. ಇವರ ಒಂದು ಕನ್ಸಿಡ್ರೇಷನ್ ಯಾವ ರೀತಿಯಾಗಿದೆ, ಹಾಗೂ ಸೆಂಟ್ರಲ್ ಗೌರ್ಮೆಂಟು ಸಹ ಕೆಲವೊಂದಿಷ್ಟು ಚಾಲೆಂಜಸನ್ನು ಮಾಡಿದೆಯಲ್ಲ, ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನು ನಾವು ಈ ಆರ್ಟಿಕಲಿಂದ ಕನೆಕ್ಟ್ ಮಾಡ್ಕೋಬೇಕು. ಸಿ, ಇಲ್ಲಿ ಸ್ಟೇಟ್ ಗೌರ್ಮೆಂಟ್ನ ಒಂದು ಕನ್ಸಿಡ್ರೇಷನ್ ಯಾವ ರೀತಿಯಾಗಿದೆ ಅಂದರೆ, ಸೋಷೋ ಎಕನಾಮಿಕ್ ಕಾಸ್ಟ್ ಸೆನ್ಸಸ್ಸನ್ನು ನಾವು ಮಾಡೋದು ಯಾಕೆ ಇಂಪಾರ್ಟೆಂಟು. ಇವಾಗ ಸರ್ಕಾರ ಸಾಕಷ್ಟು ಪಾಲಿಸೀಸ್ಗಳನ್ನು ತರ್ತಾ ಇರ್ತಾರೆ. ಈ ಒಂದು ಯೋಜನೆ ಸರಿಯಾಗಿ ಟಾರ್ಗೆಟೆಡ್ ಗ್ರೂಪ್ಗೆ ರೀಚ್ ಆಗಬೇಕು, ಡಿಸ್ಅಡ್ವಾಂಟೇಜ್ಡ್ ಗ್ರೂಪ್ಗೆ ರೀಚ್ ಆಗಬೇಕು ಅಂತಂದರೆ ನಮ್ಮ ಹತ್ರ ಪ್ರಾಪರ್ ಆಗಿರುವಂತಹ ಡೇಟಾ ಇರಬೇಕು. ಈ ಒಂದು ಡೇಟಾ ನಡಿನಲ್ಲಿ ಅವರ ಒಂದು ಸ್ಟೇಟಸ್, ಸೋಷೋ ಎಕನಾಮಿಕ್ ಸ್ಟೇಟಸ್ ಯಾವ ರೀತಿಯಾಗಿದೆ ಅಂತ ಗೊತ್ತಿದ್ದರೆ ನಾವು ಈ ಒಂದು ಪಾಲಿಸಿಯನ್ನು ರೀಚ್ ಮಾಡಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥ ಒಂದು ಕನ್ಸಿಡ್ರೇಷನ್. ಸೊ ಇವಾಗ 2024 ಒಂದು ಎಲೆಕ್ಷನ್ ಇದೆ, ಫೈನಲಿ ಈ ಒಂದು ಬಿಹಾರ್ನ ರಿಪೋರ್ಟನ್ನು ನಾವು ಸೆಪ್ಟೆಂಬರಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನುವಂಥ ಒಂದು ಕನ್ಸಿಡ್ರೇಷನ್. ಸಿ, ಇವಾಗ ಸರ್ಕಾರ ಜನಗಣತಿಯನ್ನು ಕಂಡಕ್ಟ್ ಮಾಡುತ್ತೆ. ಈ ಒಂದು ಜನಗಣತಿ ನಡಿನಲ್ಲಿ ನಾವು ಯಾವುದೇ ರೀತಿಯಾಗಿ ಸ್ಪೆಸಿಫಿಕಲಿ ಕಾಸ್ಟ್ ವೈಸ್ ನಾವು ಫೋಕಸನ್ನು ಮಾಡೋದಿಲ್ಲ. SC ಮತ್ತು ST ಅನ್ನುವಂಥದ್ದು ಇರುತ್ತೆ. SCs ಮತ್ತು STs ಸಂಬಂಧಪಟ್ಟಂಥ ಡೇಟಾವನ್ನು ನಾವು ಕನೆಕ್ಟ್ ಮಾಡ್ತೀವಿ. ಅದರ್ ದೆನ್ SC ಆ್ಯಂಡ್ ST ತುಂಬ ಕಾಸ್ಟ್ಗಳನ್ನು ನೋಡ್ತೇವೆ. OBCs ಕಾಣಬಹುದು, ಇದರಲ್ಲಿ ಮತ್ತೆ ಸಬ್ ಕೆಟಗರೈಸೇಷನನ್ನು ನಾವು ಕಾಣ್ತೇವೆ. ಸೊ ಈ ಎಲ್ಲ ಸಬ್ ಗ್ರೂಪ್ಗಳನ್ನು ಸಹ ನಾವಿಲ್ಲಿ ಕನ್ಸಿಡ್ರೇಷನನ್ನು ಮಾಡಬೇಕು ಅಂತಂದರೆ ಪ್ರಾಪರ್ ಆಗಿ ನಾವು ಕಾಸ್ಟ್ ಸೆನ್ಸಸ್ಸನ್ನು ಮಾಡಬೇಕು ಅನ್ನುವಂಥದ್ದು ಸ್ಟೇಟ್ ಗೌರ್ಮೆಂಟ್ನ ಒಂದು ವಾದ. ಯೂನಿಯನ್ ಗೌರ್ಮೆಂಟ್ನ ಒಂದು ಮೇಜರ್ ಚಾಲೆಂಜ್ ಅಥವಾ ಅವರು ಹಾಕಿರುವಂಥ ಒಂದು ಅಫಿಡವಿಟ್ ಯಾವ ರೀತಿಯಾಗಿದೆ ಅಂದರೆ, 1951 ನಾವೇನು ಜನಗಣತಿಯನ್ನು ಕಂಡಕ್ಟ್ ಮಾಡ್ತಾ ಇದ್ದೀವಿ, ಈ ಸಂದರ್ಭದಲ್ಲಿ ಕಾನ್ಷಿಯಸ್ಲಿ ನಾವು ಒಂದು ಪಾಲಿಸಿ ಡಿಸಿಷನನ್ನು ತೆಗೆದುಕೊಂಡಿದ್ವಿ. ಸೆನ್ಸಸ್ಗೆ ಸಂಬಂಧಪಟ್ಟಂತೆ ನಾವು ಕಾನ್ಷಿಯಸ್ಲಿ ತೆಗೆದುಕೊಂಡಿರುವಂಥ ಪಾಲಿಸಿ ಡಿಸಿಷನ್ ಅಂತಂದರೆ ಶೆಡ್ಯೂಲ್ ಟ್ರೈಬ್ಸ್ಗೆ ಸಂಬಂಧಪಟ್ಟಂತೆ, SC ಸಂಬಂಧಪಟ್ಟಂತೆ ಮಾತ್ರ ನಾವು ಕನ್ಸಿಡ್ರೇಷನ್ ಮಾಡ್ತೀವಿ. ಇದನ್ನು ಹೊರತಾಗಿ ಬೇರೆ ಯಾವುದೇ ರೀತಿಯಂಥ ಕಾಸ್ಟ್ಗಳನ್ನು ನಾವು ಈ ಜನಗಣತಿನಲ್ಲಿ ಇನ್ಕ್ಲೂಡ್ ಮಾಡೋದಿಲ್ಲ ಅಂತ ನಾವು ಪಾಲಿಸಿ ಲೆವೆಲಲ್ಲೇ ಡಿಸಿಷನನ್ನು ತೆಗೆದುಕೊಂಡಿದ್ದೇವೆ. ಈ ನಿಟ್ಟಿನಲ್ಲಿ 1951 ನಾವೇನು ಪ್ರೊಸೀಜರನ್ನು ಫಾಲೋ ಮಾಡ್ಕೋತಾ ಬರ್ತಾ ಇದ್ದೀವಿ. ಪಾಲಿಸಿಯ ಆಧಾರದ ಮೇಲೆ ಅಫಿಷಿಯಲ್ ಡಿಸ್ಕರೇಜ್ಮೆಂಟ್ ಆಫ್ ದ ಕಾಸ್ಟ್ ಅನ್ನುವಂಥ ಒಂದು ಕನ್ಸಿಡ್ರೇಷನನ್ನು ಮಾಡ್ತಾ, ಕಾಸ್ಟ್ಗೆ ಸಂಬಂಧಪಟ್ಟಂತೆ ಹೆಚ್ಚು ಒತ್ತನ್ನು ನಾವು ಕೊಡಬಾರದು, ಅಫಿಷಿಯಲಿ ನಾವು ಇದನ್ನು ಡಿಸ್ಕರೇಜ್ ಮಾಡಬೇಕು ಅನ್ನುವಂಥ ಒಂದು ಪಾಲಿಸಿ ಡಿಸಿಷನನ್ನು ತೆಗೆದುಕೊಂಡಿದ್ದೀವಿ ಅನ್ನುವಂಥ ಅಫಿಡವಿಟ್ಟನ್ನು ನಾವಿಲ್ಲಿ ಕಾಣ್ಬೋದು. 2011 ಕಂಡಕ್ಟ್ ಮಾಡಿರುವಂತಹ ಜನಗಣತಿ ನಡಿನಲ್ಲಿ ಸೋಷೋ ಎಕನಾಮಿಕ್ ಕಾಸ್ಟ್ ಸೆನ್ಸಸ್ಗೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ಡೇಟಾವನ್ನು ಸಹ ರಾ ಬೇಸಸ್ ಮೇಲೆ ಕಲೆಕ್ಟ್ ಮಾಡಿದ್ದೀವಿ. ಹಾಗೂ ಈ ಒಂದು ಡೇಟಾಗಳನ್ನು ನಾವು ಪಬ್ಲಿಕ್ ಮಾಡದೇ ಇರೋಕ್ಕೆ ಕಾರಣ ಏನಂತಂದರೆ ಫ್ಲಾಸ್ಗಳಿದ್ದಾವೆ, ಈ ಒಂದು ಡೇಟಾ ಪ್ರಾಪರ್ ಆಗಿಲ್ಲ, ಅಥೆಂಟಿಕೇಟೆಡ್ ಆಗಿಲ್ಲ ಅಂತ ಸೆಂಟ್ರಲ್ ಗೌರ್ಮೆಂಟ್ನ ಒಂದು ಕನ್ಸಿಡ್ರೇಷನನ್ನು ನಾವಿಲ್ಲಿ ಕಾಣುವಂಥದ್ದು. ಆದರೆ ಪೊಲಿಟಿಕಲ್ ಅನಾಲಿಸ್ಟ್ಗಳ ಒಂದು ಕನ್ಸಿಡ್ರೇಷನನ್ನು ನೋಡಿದರೆ ಬಿಹಾರ್ ಗೌರ್ಮೆಂಟ್ ಈ ರೀತಿಯಂಥ ಸ್ಟೆಪ್ಪನ್ನು ತೆಗೆದುಕೊಳ್ತಾ ಇದೆಯಲ್ಲ, BJPಯನ್ನು ರೆಡ್ಯೂಸ್ ಮಾಡಬೇಕು, BJP ಪೊಲಿಟಿಕ್ಸನ್ನು ಇವತ್ತು ರೆಡ್ಯೂಸ್ ಮಾಡಬೇಕು, BJP ಇವತ್ತು ಹಿಂದುತ್ವದ ಮೇಲೆ ಹೆಚ್ಚು ಫೋಕಸನ್ನು ಮಾಡ್ತಾ ಇದೆ, ಮಂಡಲ್ ಪಾಲಿಟಿಕ್ಸನ್ನು ರಿವೈವ್ ಮಾಡ್ತಾ ಇದೆ ಅನ್ನುವಂಥ ಒಂದು ಕನ್ಸಿಡ್ರೇಷನನ್ನು ಅಥವಾ ಕಮೆಂಟನ್ನು ನಾವು ಕಾಣ್ಬೋದು. ಮಂಡಲ್ ಕಮಿಷನ್ ಎಸ್ಟಿಮೇಷನ್ ಮಾಡಿರೋ ಪ್ರಕಾರ OBC ಪಾಪ್ಯುಲೇಷನ್ ಎಷ್ಟಿದೆ, 52% ಇದೆ ಅನ್ನುವಂಥದ್ದನ್ನು ಮಂಡಲ್ ಕಮಿಷನು ಸಹ ಹೇಳಿದೆ. ಇವಾಗಿರುವಂಥ ಒಂದು ಡಿಬೇಟ್ ಅಂತಂದರೆ, ಪ್ರೆಸೆಂಟ್ ಕಂಡೀಷನಲ್ಲಿ ನಾವು ಅಪೋಸಿಷನ್ ಪಾರ್ಟೀಸ್ಗಳು ಸಹ ಈ ಒಂದು ಕಾಸ್ಟ್ ಸೆನ್ಸಸ್ಸನ್ನು ಕ್ರಿಯೇಟ್ ಮಾಡಬೇಕು ಅನ್ನುವಂಥ ಒಂದು ಡಿಮ್ಯಾಂಡ್. ಸೊ ಮಂಡಲ್ ಕಮಿಷನ್ಗೆ ಸಂಬಂಧಪಟ್ಟಂಥ ಒಂದು ರಿವೈವಲ್ ಅಥವಾ ಅಪ್ಡೇಷನ್ಸನ್ನು ನಾವಿಲ್ಲಿ ಮಾಡಬೇಕು, ವೆಲ್ಫೇರ್ ಪಾಲಿಸೀಸ್ಗಳನ್ನು ನಾವು ರೀಚ್ ಆಗುವಂತೆ ಮಾಡಬೇಕು, ಸ್ಟ್ರೀಮ್ಲೈನನ್ನು ಮಾಡಬೇಕು ಅಂತಂದರೆ ಪ್ರಾಪರ್ ಆಗಿರುವಂಥ ಒಂದು ಡೇಟಾ ಇಂಪಾರ್ಟೆಂಟ್ ಅಂತ. ಹಾಗೂ ಮೇಜರ್ ಚಾಲೆಂಜ್ ಅಂತಂದರೆ, ಇದು ಪುಟ್ಟಸ್ವಾಮಿ ಜಜ್ಮೆಂಟನ್ನು ವೈಲೇಷನ್ ಮಾಡ್ತಾ ಇದೆ ಅಂತ. ಈ ಕಾಸ್ಟ್ ಸೆನ್ಸಸ್ಸನ್ನು ಮಾಡೋದ್ರಿಂದ ಪರ್ಸ್ನಲ್ ಡೇಟಾವನ್ನು ನಾವು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಸ್ಟೇಟ್ ಇವತ್ತು ಎಕ್ಸಿಕ್ಯೂಟಿವ್ ಆರ್ಡರ್ನ ಮುಖಾಂತರ ಪರ್ಸ್ನಲ್ ಡೇಟಾವನ್ನು ಕಲೆಕ್ಟ್ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ವ್ಯಕ್ತಿಗತ ಮಾಹಿತಿಯನ್ನು ಇವತ್ತು ಸ್ಟೇಟ್ ಗೌರ್ಮೆಂಟ್ ಕಲೆಕ್ಟ್ ಮಾಡ್ತಾ ಇದೆ.
ಇದು ಪರ್ಸ್ನಲ್ ಡೇಟಾವನ್ನು ಕಲೆಕ್ಟ್ ಮಾಡ್ತಾ ಇರೋದ್ರಿಂದ ರೈಟ್ ಟು ಪ್ರೈವಸಿಯ ಒಂದು ಕ್ವಶನನ್ನು ಸಹ ಸೆಂಟ್ರಲ್ ಗೌರ್ಮೆಂಟ್ ಹಾಕ್ತಾ ಇದೆ. ಎಕ್ಸಾಮಿನೇಷನ್ ಪರ್ಸ್ಪೆಕ್ಟಿವಲ್ಲಿ ಬಿಹಾರಲ್ಲಿ ಕಂಡಕ್ಟ್ ಮಾಡ್ತಾ ಇರುವಂತಹ ಈ ಒಂದು ಕಾಸ್ಟ್ ಬೇಸ್ಡ್ ಸೆನ್ಸಸ್ಗೆ ಸಂಬಂಧಪಟ್ಟಂತಹ ಮೇಜರ್ ಚಾಲೆಂಜಸ್ ಯಾವ ರೀತಿಯಾಗಿದೆ ಅಂತ ಈ ಒಂದು ಆರ್ಟಿಕಲಿಂದ ನಾವು ಕನೆಕ್ಟ್ ಮಾಡ್ಕೋಬೋದು. ಮೇನ್ಸ್ ಪರ್ಸ್ಪೆಕ್ಟಿವಲ್ಲಿ ಬಹುಮುಖ್ಯವಾಗಿ ಈ ಒಂದು ಆರ್ಟಿಕಲ್ ನಮಗೆ ಸಹಕಾರಿಯಾಗುತ್ತೆ. ಇವತ್ತಿನ ಕ್ವಶನ್ ಆಫ್ ದ ಡೇ ಸೆಕ್ಷನ್ ಅಡಿನಲ್ಲಿ ಪ್ರಯಾರಿಟಿ ಸೆಕ್ಟರ್ ಲೆಂಡಿಂಗ್ಗೆ ಸಂಬಂಧಪಟ್ಟಂತೆ ಬ್ಯಾಂಕ್ಗಳು ಯಾವ ಕ್ಷೇತ್ರಗಳಿಗೆ ಇವತ್ತು ಲೆಂಡಿಂಗನ್ನು ಮಾಡಬೇಕು ಅನ್ನುವಂಥದ್ದಾಗಿ ನಾವು ಕಾಣ್ಬೋದು. ಇದಕ್ಕೆ ಸರಿಯಾದ ಉತ್ತರವನ್ನು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಅಗ್ರಿಕಲ್ಚರ್, ಮೈಕ್ರೋ ಆ್ಯಂಡ್ ಸ್ಮಾಲ್ ಎಂಟರ್ಪ್ರೈಸಸ್, ವೀಕರ್ ಸೆಕ್ಷನ್ಗೆ ಸಂಬಂಧಪಟ್ಟಂತೆ ಹಾಗೂ ಎಲ್ಲ ಆಪ್ಷನ್ಸ್ಗಳು ಸರಿ ಇದೆ ಅನ್ನುವಂಥದ್ದಾಗಿ ಹೇಳ್ತಾ ಇದ್ದಾರೆ. ಸೊ ಸರಿಯಾದ ಉತ್ತರವನ್ನು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಇವತ್ತು ಡಿಸ್ಕಸ್ ಮಾಡಿರುವಂತಹ ಎಲ್ಲ ಆರ್ಟಿಕಲ್ಸ್ಗಳು ನಿಮಗೆ ನೀಟಾಗಿ ಅರ್ಥ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ನಿಮ್ಗೆ ಏನೇ ಕನ್ಸರ್ನ್ ಇದ್ರೂ ಸಹ ಕಮೆಂಟ್ನ ಮುಖಾಂತರ ತಿಳಿಸಿಕೊಡಿ. ನಿಮ್ಮ ಪ್ರಿಪ್ರೇಷನಲ್ಲಿ ಏನೇ ಹರ್ಡಲ್ಸ್ ಇದ್ರೂ ಸಹ ನಮ್ಮ ಇನ್ಸ್ಟಿಟ್ಯೂಷನ್ಗೆ ವಿಸಿಟ್ ಮಾಡೋದ್ರ ಮುಖಾಂತರ ರಿಸಾಲ್ವ್ ಮಾಡ್ಕೋಬೋದು. ಪ್ರಿಪ್ರೇಷನ್ ಕುರಿತಾಗಿ ಹೆಚ್ಚಿನ ಸಪೋರ್ಟ್ ಬೇಕಿದ್ದರೆ ನಮ್ಮ ಲಾಯಕ್ಸ್ ಬ್ಯಾಂಗ್ಳೂರು ಟೆಲಿಗ್ರಾಮ್ ಚಾನಲನ್ನು ನೀವು ಜಾಯ್ನ್ ಆಗ್ಬೋದು ಅಂತ ಹೇಳ್ತಾ ಆಲ್ ದಿ ವೆರಿ ಬೆಸ್ಟ್, ಧನ್ಯವಾದಗಳು.